ಅದು ಸರಿ ಮಾಡಿ ಅದು. ಹೌದಾ, ಈ ಪೈಪು ಇದಿಲ್ಲ. ಟೀ ಇದೆಯಾ? ಗಮ್ಮಾಗಿ ರೆಡಿ ಮಾಡಿ. धनंजय पीछे रहो नहीं तो सामने रहो. जो इटकोड़ी जेबल ना एग्जाम्लेट ಇದೆ. ವೆರಿ ವರ್ಕಿಂಗ್ ಆನ್ ದ ಗ್ರಾಸ್. ಹಾಂ ಹಾಂ ಆನ್ ಮಾಡಿ ಸ್ಪ್ರಿಂಕ್ಲರ್. ಜಾಗ ಚೇಂಜ್ ಮಾಡಿ, ಆನ್ ಮಾಡಿ. ಫಸ್ಟ್ ಸ್ಪ್ರಿಂಕ್ಲರ್ ಆನ್ ಮಾಡಪ್ಪ. ಆನ್ ಮಾಡಿಬಿಟ್ಟು ಚೇಂಜ್ ಮಾಡಿ. ಅದು ಆ ಸೈಡ್ ಅದು ಬರುತ್ತಿಲ್ವಾ? ಹಾಂ ಅದು ಆ್ಯಕ್ಚುಲಿ 32 mm ಸ್ಪ್ರಿಂಕ್ಲರ್ ಬಂದಿರೋದು. ಓಕೆ, ಸ್ಪ್ರಿಂಕ್ಲರು ಆ್ಯಕ್ಚುಲಿ 32ನೇ. 40 ಅದಕ್ಕೆ ಇಲ್ಲ ಗಮ್ಮಾಕಿ ಫಸ್ಟ್. ಮಾದಪ್ಪ ರೆಡಿ? ಆ್ಯಂಗಲ್ ಕರೆಕ್ಟಾಗಿ ಚೆಕ್ ಮಾಡಿ, ಪ್ಯಾರಲಲ್ ಇರಬೇಕು. ಅಮ್ಕಿ ಸ್ವಲ್ಪ ಸೈಡ್ಗೆ ಹಾಕಮ್ಮ. ವೆರಿ ಗುಡ್. ಈ ಸೈಡ್ಗೆ ಹಾಕ್ಬಿಟ್ಟು ರೆಡಿ ಆಯಿತಾ ಮಾದಪ್ಪ? ರೆಡಿ? ಓಕೆ ಬನ್ನಿ. ಅದಕ್ಕೂ ಗಮ್ಮಕಮ್ಮ. ಈಗ ಪೊಸಿಷನ್ ಚೇಂಜ್ ಆಗಿದೆಲ್ವಾ? ಇಲ್ಲಿ ಕಾಲ್ರ್ ಇನ್ನೊಂದು ಕಟ್ ಮಾಡಿದ ಏನಕ್ಕೆ? ಕಾಲ್ರ್ಗೆ ಹಾಕ್ಬೋದಲ್ವಾ? ಸರಿಯಾ ಸರ್? ಅಲ್ಲಿ ಕೇಬಲ್ ಬೇರೆ ಇದೆ. ನೆಕ್ಸ್ಟ್ ಯಾರಾದರೂ ಇದು ಹಾಕಿದರೆ ಅದು ಕೇಬಲ್ನ ಬರಸ್ಟ್ ಆಗುತ್ತೆ ಇಲ್ವಮ್ಮ? ಅಲ್ಲಿ ಕೇಬಲ್ ಇದೆಲ್ಲಮ್ಮ ಧನಂಜಯ್? ಹಾಂ ಅದು ಗಮ್ ಕೊಡಿ, ಆಮೇಲೆ ಫೋನ್ ಮಾಡಿ. ಮೇಲ್ಗಡೆ ಜಾಸ್ತಿ ಹಾಕಿ, ಅದು ಕೆಳಗಡೆ ಬರ್ತದೆ, ಮೇಲ್ಗಡೆ ಜಾಸ್ತಿ ಹಾಕಮ್ಮ. ಹಾಂ ಅಲ್ಲಿ ಓಕೆ. ಈಗ ಟೀ ಜಾಯಿಂಟ್ಗೆ ಹಾಕ್ಕೊಳ್ಳಿ. ಹಲೋ, ಪುಟ್ ಯುವರ್ ಫೋನ್ ಇನ್ಸೈಡ್ ಆ್ಯಂಡ್ ದೆನ್ ಸ್ಟಾರ್ಟ್ ವರ್ಕಿಂಗ್. ಪ್ರೆಸ್ ಮಾಡಿ, ಅಮ್ಕೋ ದಬಾವ್. ಹಲೋ, ಪುಷ್. ಹಾಂ ಕರೆಕ್ಟಾಗಿದೆ. ಬನ್ನಿ ಸಾಕು, ಬನ್ನಿ. ಈಗ 2 ಅಡಿ ಕಡಿಮೆ ಆಗ್ತಿಲ್ವಾ ಜಾಗ? ಮತ್ತು ಇಲ್ಲಿ